डॉक्यूमेंटेशन आगे ना निम्गे सो कैन वाच इट अगेन एंड अगेन आई कैन यू कैन बिल्ड योर बिजनेस फनल टू द वेरी हायर लेवल राइट ओके सर सो वेल फॉर अ पर्पस लाइक यू नो नन इज सत्यनारायण वी आर आई एम द फाउंडर ऑफ online.mybta.net कनाडा बिजनेस कोच 11 इयर्स इन द बेंगलुरु मत्ते ऑन क्रॉस कर्नाटक फिजिकल ट्रेनिंग एज वेल एज ऑनलाइन ಅಲ್ಲೂ ಟ್ರೈನಿಂಗ್ ಮಾಡಿದೀವಿ ಸೋ ಇವತ್ತು ನಮ್ಮ ಮಂಜುನಾಥ್ ಅವರು ಹಾವೇರಿ ಅಲ್ವಾ ಹರಿಹರ ಹರಿಹರ ಸರ್ ಹರಿಹರದಿಂದ ಆನ್ಲೈನ್ ಬಿಬಿಪಿ ಎಫೆಕ್ಟ್ ಕೋರ್ಸ್ ತಗೊಂಡಿದ್ದಾರೆ ಒಂದು 1 ಟು 1 ಮೆಂಟರಿಂಗ್ ಸೆಷನ್ ಇದೆ ಸೋ ಮಂಜುನಾಥ್ ಅವರು ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಕ್ವಿಕ್ ಆಗಿ ಹಾ ಸರ್ ಹಾ ಸರ್ ಮಂಜುನಾಥ್ ಅಂತ ಹರಿಹರದಿಂದ ಏಜ್ ಅಬೌಟ್ 50 ಇಯರ್ಸ್ ಸೋ ಐ ಆಮ್ ಎ ವಾಸ್ತು ಕನ್ಸಲ್ಟೆಂಟ್ ಸರ್ ಓಕೆ ವಾಸ್ತು ಕನ್ಸಲ್ಟೇಷನ್ ವೆರಿ ಗುಡ್ ಫುಲ್ ಟೈಮ್ ವಾಸ್ತು ಕನ್ಸಲ್ಟೆಂಟ್ ಸೋ ಹೌ ಇಸ್ ಕನ್ಸಲ್ಟೇಷನ್ ಗೋಯಿಂಗ್ ಆನ್ ಸರ್ ಸರ್ ಓಕೆ ಸರ್ ಆನ್ ಆವರೇಜ್ ಆಫ್ 40,000 ಪರ್ ಮಂತ್ ಇಸ್ ಐ ಆಮ್ ಗೆಟಿಂಗ್ ಸರ್ ಎಕ್ಸ್‌ಪೀರಿಯನ್ಸ್ ಎಸ್ ಸರ್ ಹೌ ಮನಿ ಇಯರ್ಸ್ from 2008 I'm doing it full time sir 2000 since 2008 it's a family business family inda bandidda athwa neevu kalthukondidda family inda bandi sir from my father oh family very good so you have got a inherent like family touch there howdo howdo sir in that case from last 35 years sir my father did it for 25 years okay and I'm doing it from last 2008 oh very nice very good very good So now your per month average income is around 40k. Yes, sir. Yes, sir. Very nice. So, ಇವಾಗ ನೀವು ನನ್ನ ನಮ್ಮ ಪೂರ್ತಿ ಬೂಸ್ಟ್ ಬಿಸ್ನೆಸ್ ಪ್ರಾಫಿಟ್ ನ ಒಂದು ಇಂಟ್ರೊಡಕ್ಟರಿ ಕ್ಲಾಸ್ ಏನಿತ್ತು ಕರ್ನಾಟಕ ಬಿಸ್ನೆಸ್ ಓನರ್ಸ್ ಗ್ರೋತ್ ಸೆಮಿನಾರ್ ಅದನ್ನ ಪೂರ್ತಿ ನೋಡಿದ್ರಲ್ವಾ ಹೌದು ಸರ್ ನೋಡಿದೆ ನೋಡಿದೆ ಏನು ಇಷ್ಟ ಆಯ್ತು ತಮಗೆ ಸರ್ ಒನ್ ಥಿಂಗ್ ಇಸ್ ದಟ್ ಬಿಸ್ನೆಸ್ ದಟ್ ಯಾವುದೇ ಇದ್ರೂ ಇಫ್ ವಿ ಆರ್ ಹ್ಯಾವಿಂಗ್ ಪ್ರಾಪರ್ ಟೆಕ್ನಿಕ್ಸ್ ಇದ್ರೆ we can scale the business and make it more profitable anta very nice sir so you liked it the module overall 6 module and out of the box think maadi munde barbeku anbitta hodalwa haudu haudu sir super so nimma profession neevu ishta bid maartta idira atho okay ivaga in vastu consultation en maartta idira bere enu illa okay idu agide adan maadkondu hogona antidya sir initially hang anustutte sir but now I'm happy with my profession Very good. So you love, love what you are doing. Yeah, yeah, sir. So you are loving. Yeah, sir. Because more people are happy from my side. Mm-hmm. So I'm enjoying it, sir. Now, no problem. That's great. So now you are enjoying. Now I want to make. You want to go to next level in terms. Yes, of sir. Yes, sir. Yeah, in terms of money, sir. That's my job. See, you are making people vastu proper, and they are growing. Now, as a sir. Business coach. ಮಂಜುನಾಥ್ ಅವರ ಬಿಸ್ನೆಸ್ ಇನ್ಕಮ್ ಜಾಸ್ತಿ ಮಾಡೋದು ನನ್ನ ಕೆಲಸ ಎಸ್ ಸರ್ ಎಸ್ ಸರ್ ಎಸ್ ಸರ್ ಐ ಆಮ್ ಲವಿಂಗ್ ದ ಪ್ರೆಸೆಂಟ್ ಪ್ರೊಫೆಷನ್ ದಟ್ಸ್ ಗ್ರೇಟ್ ಐ ಲೈಕ್ ಇಟ್ ಸಿ ಒಂದು ಸತಿ ಏನಾಗುತ್ತೆ ಸೊ ಬೇರೆ ದಾರಿ ಇಲ್ಲ ಅಂತ ಮಾಡ್ತಾ ಇರ್ತಾರಲ್ಲ ಅವಾಗ ಏನಾಗುತ್ತೆ ದೇ ಆರ್ ನಾಟ್ ಗಿವಿಂಗ್ ದರ್ 100% ಲವ್ ಅಂಡ್ ಹ್ಯಾಪಿನೆಸ್ 100% ಹ್ಯಾಪಿನೆಸ್ ಲವ್ ಕೊಡ್ತಾ ಇಲ್ಲ ಅಂದ್ರೆ ಏನಾಗ್ಬಿಡುತ್ತೆ ಇಟ್ಸ್ ವೆರಿ ಡಿಫಿಕಲ್ಟಿ ದಟ್ ದೇ ರಿಯಲಿ ಮೇಕ್ ಮೋರ್ ಮನಿ ಓಕೆ ಲೆಟ್ ಮೀ ಅಂಡರ್ಸ್ಟ್ಯಾಂಡ್ ಯುವರ್ ಬಿಸ್ನೆಸ್ ಮಾಡ್ಯೂಲ್ ನೋ ಸರ್ So, what is your charges and what you do generally? Vastu anta bandaga yenella martira? What is your charges? Sir, initially for new buildings that we'll go to the place where they call us. Hmm. Approximate drive of 50 to 80 kilometers one side. Idre we'll go and see this site. Then we'll tell where to construct the house and I'll give a drawing for them. Sir. Okay. So for that initially I'm charging now I'm charging only 1000 rupees for that okay but the same people they are charging someone is charging above per square feet they are charging for the same drawings actually which are not most vastu complaint actually okay so now your way is serving completely serving so, model alida yeah sir yes sir okay so and your charges per visit or per consultation per visit sir how much 500 2000 sir max so 1k okay yes, sir what else you have apart from like your consultation bit ingen kodtira nim kadinda sir I can give the drawings if they want
Okay, you can provide drawings. Vastu drawings for them, sir. Okay, vastu drawings kodthira. How many drawings you give? Sir, generally what people will be not satisfied with one or two drawings, sir. So generally I'll be giving basically 2 to 3 drawings, and if they tell any some corrections in that, I'll be giving that also. But again, we'll be not charging extra for that. Okay, I like this. See, like vaga naan generally ellarigu helkolod enappa andre, you have to have a business funnel module. Funnel module ant helidre yen ant helidre, if you consultation martira, consultation maadi nimge happy aitho avaru nimmele happy aadru, and like they like more services, do you have a additional packages services? Like vandu ivu vastu helidre, do you give any vastu items to them? No sir, no sir. Initially, as on now, I'm not having any such things, sir. Okay, now I'm going to give you some more tips where you can really make it up. Your income straight away cross double. Is it, sir? Fine, sir. Definitely. No problem. So first one is you should have a business package. Anta karithivi. So business package and we know first is welcome package. Right, so welcome package, you have consultation. Kodthira neevu next. Oh, sir. Oh. ಕನ್ಸಲ್ಟೇಷನ್ ಇದೆ. ಕನ್ಸಲ್ಟೇಷನ್ ನೆಕ್ಸ್ಟ್ ಏನ್ ಇರಬೇಕು ನಿಮ್ಮಲ್ಲಿ ಅಂತ ಹೇಳಿದ್ರೆ, ಲಾಂಗ್ ಟರ್ಮ್ ಎಂಗೇಜ್ಮೆಂಟ್ ಪ್ರಾಡಕ್ಟ್ಸ್ ಅಂತ ಕರಿತೀವಿ, ಅಥವಾ ಮಿಡ್ಲ್ ಲೆವೆಲ್ ಪ್ರಾಡಕ್ಟ್. ಸೊ ಇಟ್ ಈಸ್ ಯುವರ್ ಪ್ಯಾಕೇಜ್ ಅಲ್ಲಿ ಮೊದಲನೇದೇನಿದೆ ನಾನು ನೋಡಿದಂಗೆ ಕನ್ಸಲ್ಟೇಷನ್ ಇದೆ. ಅಲಾಂಗ್ ವಿತ್ ಕನ್ಸಲ್ಟೇಷನ್ ಯು ಹ್ಯಾವ್ ಟು ಆಡ್ ಸಮ್ ಕೈಂಡ್ ಆಫ್ ಫಿಸಿಕಲ್ ಪ್ರಾಡಕ್ಟ್. ವಾಟ್ ಯು ಕ್ಯಾನ್ ಆಡ್ ಫಿಸಿಕಲ್ ಪ್ರಾಡಕ್ಟ್ಸ್? ಜಸ್ಟ್ ಗಿವ್ ಮಿ ಸಮ್ ಬ್ರೈನ್ ಸ್ಟ್ರಾಮಿಂಗ್. Sir, if it is a new thing, sir, actually, if the site is new, we can give some puja products for them, like that. Okay, puja products could be done. I mean, like energy creation, energy jasti agadu. Could be, sir. But initially, it can't be done, sir, actually. But one of my friend is there in Bangalore. Actually, he is doing that in that business, but I don't know properly how he is doing that actually. No, they'll insert to, some Manjinath avare, you have to research madbek ivaga en agutte ant helidre one sathi neevu maatadi bandmel marthu hogtare. Ha sir, adu look at deep in the science. One cinema nodi next day bandre ond 20 rinda 30 nimisha maatadtivi thumba ishta adre cinema bage. Hauda? Hauda sir, hauda. Ade ond vara aadmele aa cinema bage 3 nimisha maatadtivi one thing aadmele. Hello. ಒಂದ್ ತಿಂಗಳ ಆದ್ಮೇಲೆ ಆ ಸಿನಿಮಾ ಬಗ್ಗೆ ನಾವು ಎಷ್ಟು ಮಾತಾಡಕ್ ಸಾಧ್ಯ? ಹಾರ್ಡ್ಲಿ ಮಿನಿಟ್ ಆರ್ ಟೂ ಸರ್. ಒನ್ ಆರ್ ಮಿನಿಟ್, ಕರೆಕ್ಟ್. ಸೊ ನಾವು ಏನ್ ಕನ್ಸಲ್ಟೇಷನ್ ಕೊಡ್ತೀವಿ ಅವ್ರು ಮರ್ತು ಹೋಗ್ತಾರೆ. ಅವ್ರಿಗೆ ಮೆಮೊರಿಯಲ್ ಕುತ್ಕೊಂಡ್ಲಿಕ್ಕೆ ಯು ನೀಡ್ ಟು ಗಿವ್ ಸಮ್ ಪ್ರಾಡಕ್ಟ್ಸ್, ಟೂಲ್ಸ್. ಸೊ ನಾವ್ ಯು ಹ್ಯಾವ್ ಟು ಡಿಸೈನ್ ಸಮ್ ಪ್ರಾಪರ್, ಲೈಕ್ ಮೇ ಬಿ ಪೂಜಾ ಐಟಮ್ಸ್ ಅಂತ ಹೇಳಿದ್ರಿ, ವಾಸ್ತು ಎನರ್ಜಿ ಕ್ರಿಯೇಷನ್ ಆಗೋ ಪ್ರಾಡಕ್ಟ್ಸ್ ನ ನೀವು ಪ್ಲಾನ್ ಮಾಡಿ, ಥಿಂಕ್ ಮಾಡಿ. ಡೋಂಟ್ ಗೋ ಸ್ಟ್ರೇಟ್ ಅವೇ ಅಂಡ್ ಗೋ, ಡೋಂಟ್ ಗಿವ್ ಸಮ್ ಫಾಲ್ತು ಐಟಮ್ಸ್, ಅದು ಇದು ಕೊಡಿ ಅಂತ ನಾನು ಹೇಳ್ತೇನೆ. ಇಲ್ಲ ಸರ್, ಐ ಆಮ್ ನಾಟ್. ಹಾ, ಕರೆಕ್ಟ್. ಐ ನೀಡ್ ಮನಿ ಸರ್, ಬಟ್ ಐ ಡೋಂಟ್ ವಾಂಟ್ ಟು ಫೂಲ್ ದಿ ಪೀಪಲ್ ಆಕ್ಚುಲಿ. ಕರೆಕ್ಟ್, ಐ ವಾಂಟ್ ಮೇಕಿಂಗ್ ಯು ಟು ಥಿಂಕ್ ಡೀಪರ್. ಯೆಸ್ ಸರ್. ಆಫಿಂಗ್ ಬುದ್ಧ ಇರಬಹುದು, ಆರ್ ಲೈಕ್ ಏನೇನ್ ಬರುತ್ತೆ ನಿಮ್ಮಲ್ಲಿ, ಹೀಲಿಂಗ್ ಸ್ಟೋನ್ಸ್ ಬರುತ್ತೆ. ಬರುತ್ತೆ ಸರ್. ಸರ್, ಒಂದು ಪಿರಮಿಡ್ಸ್ ಬರುತ್ತೆ ಸರ್. ಪಿರಮಿಡ್ಸ್ ಬರ್ತದೆ, ಆಮೇಲೆ ಸ್ಟೋನ್ಸ್ ಬರ್ತದೆ. ಸ್ಟೋನ್ಸ್ ಬರುತ್ತೆ, ಪಿರಮಿಡ್ಸ್ ಬರುತ್ತೆ, ಫೆಂಗ್ ಶೂ ಐಟಮ್ಸ್ ಬರುತ್ತೆ. ಹಾ, ಫೆಂಗ್ ಶೂ ಐಟಮ್ಸ್ ಬರ್ತದೆ ಸರ್. ದೃಷ್ಟಿನ ಹೋಲ್ಡ್ ಮಾಡೋ ಐಟಮ್ಸ್ ಬರುತ್ತಲ್ವಾ? ಹೌದೌದೌದು ಸರ್. ಸೊ ಲೈಕ್ ದಿಸ್, ಏನೋ ಎನರ್ಜಿ ಎನ್ಹಾನ್ಸ್ ಆಗೋ ಪ್ರಾಡಕ್ಟ್. ಸೊ ಯು ವರ್ಕ್ ಆನ್ ಅ ಪ್ರಾಡಕ್ಟ್ಸ್, ಪ್ರಾಬಬಲಿ ಯು ಗೆಟ್ ಎ ಪ್ರಾಡಕ್ಟ್ ಅಟ್ 100 ರುಪೀಸ್, ಯು ಕ್ಯಾನ್ ಸೆಲ್ ಇಟ್ ಅಟ್ 1000 ರುಪೀಸ್. ಒಂದ್ ತಿಂಗಳಿಗೆ ನೀವು, ಒಂದ್ ತಿಂಗಳಿಗೆ ನೀವು ಹೌ ಮೆನಿ ಕ್ಲೈಂಟ್ಸ್ ಯು ಮೀಟ್ ಎಕ್ಸಾಕ್ಟ್ಲಿ? ಸರ್, ಡೈಲಿ ಒನ್ ಆರ್ ಅಟ್ ಲೀಸ್ಟ್ ಸಮ್ಟೈಮ್ಸ್ ಆರ್ ಡೇಲ್ ಬಿ ಮೀಟಿಂಗ್ 4 to 5 ಪೀಪಲ್ ಸರ್. ಆಕ್ಚುಲಿ ಲೆಟ್ಸ್ ಟೇಕ್ 2 ಪೀಪಲ್ ಪರ್ ಡೇ. ಹಾ ಸರ್, 100% ಸರ್. 60 ಜನ ತಿಂಗಳಿಗೆ ನೀವು ಮೀಟ್ ಮಾಡ್ತಾ ಇದ್ದೀರಾ ಅಂದ್ರೆ, if you add a higher products, unlike you know, ಇವಾಗ ನಿಮ್ ಕನ್ಸಲ್ಟೇಷನ್ ಜೊತೆಗೆ ಅವ್ರಿಗೆ ಪ್ರಾಡಕ್ಟ್ ಕೈ ಕೊಡ್ತೀನಿ ಅಂತ ಹೇಳಿದ್ರೆ, ಈವನ್ ಅದರ್ವೈಸ್ ಯು ನೋ ಐ ಕ್ಯಾನ್ ಟೆಲ್ ಯು ದಟ್ ಯು ಕ್ಯಾನ್ ಬಿಕಮ್ ಎ ಕನ್ನಡದಲ್ಲಿ ವಾಸ್ತು ಕನ್ಸಲ್ಟೆಂಟ್ ಕೂಡ ನೀವು ಆಗಿ ಒಂದು ಪುಸ್ತಕ ಕೂಡ ಬರೆದ್ರೆ ಹೇಗಿರುತ್ತೆ? ಐ ಜಸ್ಟ್ ಥಿಂಕಿಂಗ್ ಲೈಕ್ ನೀವು ಎಕ್ಸ್ಪರ್ಟ್ ಆಗ್ತೀರಾ, ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀರಾ. ಸರ್, ಅದೇ ನಂದು ಆಕ್ಚುಲಿ ಪ್ರಿಂಟಿಂಗ್ ಪ್ರೆಸ್ ಇತ್ತಲ್ಲ, ಇವನ್ ಹ್ಯಾಡ್ ದಟ್ ಇನ್ ಮೈಂಡ್ ಆಕ್ಚುಲಿ. ಅಂಡ್ ಇನ್ನೊಂದು ಒನ್ ಮೋರ್ ಥಿಂಗ್ ಹ್ಯಾವ್ ಟು ಆಡ್ ಹಿಯರ್, ದಟ್ ವಿ ಹ್ಯಾಡ್ ಎ ಮಂತ್ಲಿ ಮ್ಯಾಗಜಿನ್ ಕಾಲ್ಡ್ ವಾಸ್ತು ವಿದ್ಯಾರಸ್ ಸರ್, ಕನ್ನಡದಲ್ಲಿ. ಓ, ವೆರಿ ಗುಡ್. ನೀವೇ ಕ್ರಿಯೇಟ್ ಮಾಡಿದ್ದೀರ? ಆದ್ರೆ ನಮ್ದು ಪ್ರಿಂಟಿಂಗ್ ಪ್ರೆಸ್ ಇತ್ತಲ್ಲ ಸರ್, ಅಪ್ಪರ್ ಮಾಡ್ತಾ ಇದ್ರಲ್ಲ. ಸೊ ನಾನ್ ಡಿ ಟಿ ಪಿ ಎಲ್ಲ ಮಾಡ್ತಿದ್ದೆ, ಡಿಸೈನಿಂಗ್ ಎಲ್ಲ ಮಾಡ್ತಾ ಇದ್ದೆ. ಸೊ ವೈ ಡೋಂಟ್ ಯು ಪ್ರಿಂಟ್ ಎ ಬುಕ್ ಅಂಡ್ ಯು ಕ್ಯಾನ್ ಗಿವ್ ಕನ್ಸಲ್ಟೇಷನ್ ಜೊತೆಗೆ ಒಂದು ಟೂಲ್ಸ್ ಪ್ರಾಡಕ್ಟ್ಸ್ ಕೊಡ್ಬೋದು.
And then you can add a book. So you are becoming an expert. Yes, sir. Okay. So two things you can add. Like around like you have turnover in IT Vaga, 140K, you can add 1,000 rupees or 500 rupees product. Out of 50 people, there will be around approximately 50%. You got an additional 25,000 rupees. Correct. What is that you can do something like extra? Andre, like where they, no, as I mentioned, like avagle one to one phone al maatadbekar and even ilidru one maato. You are a very good motivator also. You want to become a motivational speaker, correct? Yes, sir. So why don't you create one coaching module week on week or month on month, 30-40 minutes, where like even your name course to only dira avaga boost business topically digital automation and the one do any then. ಟೂಲ್ಸ್ ಕೊಡ್ತೀನಿ ನಾನು ನಿಮಗೆ ಹೇಗೆ ವಿಡಿಯೋ ಕ್ರಿಯೇಟ್ ಮಾಡೋದು, ಟೀಚಬಲ್ ಅಂತ ಒಂದು ಅಕೌಂಟ್ ಇದೆ ನಮ್ದು, ನಿಮ್ಮ ಕೋರ್ಸಸ್ ನೀವು ಒಂಥರ ಕೋರ್ಸ್ ತರ ಮಾಡಿ ನಿಮ್ಮಲ್ಲಿ ನೀವು ಕೂಡ ನಿಮ್ಮ ಎಲ್ಲಾ ಸ್ಟೂಡೆಂಟ್ಸ್ ಗಳಿಗೆ ತಿಂಗಳಿಗೆ ಒಂದ್ಸತಿ ಎನರ್ಜಿ ಕ್ರಿಯೇಷನ್ ರಿಚುವಲ್ ನೆಗೆಟಿವ್ ರಿಮೂವಲ್ ರಿಚುವಲ್ ತರ ಮಾಡಿ ಪರ್ ಆನಮ್ ಇಫ್ ಯು ಚಾರ್ಜ್ 10,000 rupees ತಿಂಗಳಿಗೆ 1,000 rupees ಲೆಕ್ಕ ಆಯ್ತು. You can have some 100 clients in 1 year. Thingling on 10,000 rupees tarad 10 janna thingling niu add maadta hodrunu higher product multi profit enhancer anta karitivi high value product niu 50 janna meet maadidre so 10,000 rupees tu nimge 10 janna sikkudru 1 lakh aitu every month 1 lakh add aagta hoytu andre over a period of 1 crore extra income bandre ingirutha. Oh, it's really fantastic, sir. So what you need to do is brainstorm. Okay. Yes, sir. Yes, sir. ಹೇಳಿದೆ ಅಂತ ಮಾಡ್ಬೇಡಿ. See, since you ಇಲ್ಲ actually ಏನಾಗಿದೆ ಗೊತ್ತಾ ಸರ್, ನನ್ನ ಫ್ರೆಂಡ್ ಒಬ್ನು ನಾರಾಯಣ್ ಅಂತ ಇದ್ದಾನೆ. ಈಸ್ ಫ್ರಮ್ ಬ್ಯಾಂಗ್ಳೂರ್ ಆಕ್ಚುಲಿ. ಅವನ ಲೋಕಲಿ ಇಲ್ಲೇ ಇದ್ರು, ಈಗ ನಾವು ಫ್ಯಾಮಿಲಿ ಹ್ಯಾಸ್ ಬಿನ್ ಶಿಫ್ಟೆಡ್ ಟು ಬ್ಯಾಂಗ್ಳೂರ್. ಅವನು ಅದೇ ಹೇಳ್ತಾರ, ನಿಂಗೆ ಇಷ್ಟು ನಾಲೆಜ್ ಇದೆ, ವೈ ಡೋಂಟ್ ಯು ಗೋ ಫಾರ್ ಆನ್ಲೈನ್ ಕ್ಲಾಸಸ್ ಅಂತ. ಅವ್ನು ನನಗೆ ಒಂದು 3-4 ಸರಿ ಸಜೆಸ್ಟ್ ಮಾಡಿದಾನೆ ಸರ್. ಆಕ್ಚುಲಿ ಹೈಯರ್ ಪ್ರಾಫಿಟ್ ಮಾರ್ಜಿನ್ ಫಾರ್ ಯು ಆಸ್ ವೆಲ್ ಆಸ್ ಸಪೋರ್ಟ್ ಫಾರ್ ದೆಮ್. See, like Business Tycoon Academy, ನೀವ್ ಏನ್ ಬಂದಿದ್ದೀರಾ, ನಿಮ್ಗೆ ಆನ್ಲೈನ್ ಕೋರ್ಸಸ್ ಜೊತೆಗೆ ವೀಕ್ಲಿ ನಿಮ್ಗೆ ಕ್ಲಾಸಸ್ ಸಿಗುತ್ತೆ. ಪ್ರತಿ ಸೋಮವಾರ ಸಾಯಂಕಾಲ 7:30-9 ಅಕ್ರಾಸ್ ಕರ್ನಾಟಕ ಯಾರ್ಯಾರು ಸ್ಟೂಡೆಂಟ್ ಇದಾರೆ, ಎವ್ರಿ ವೀಕ್ ದೇಲ್ ಗೆಟ್ ವೀಕ್ಲಿ ಮೋಟಿವೇಶನ್ ಇರುತ್ತೆ. ಇವತ್ತು ಸಂಜೆ ಟಾಪಿಕ್ ಏನಪ್ಪಾ ಅಂದ್ರೆ, ಕೋಟ್ಯಾಧಿಪತಿಗಳು ಹೆಂಗ್ ಯೋಚನೆ ಮಾಡ್ತಾರೆ ಅಂತ ಹೇಳ್ಕೊಡ್ತೀನಿ. ಆರ್ ಯು ಇಂಟ್ರೆಸ್ಟೆಡ್? ಕೋಟ್ಯಾಧಿಪತಿಗಳು ಹೆಂಗ್ ಯೋಚನೆ ಮಾಡ್ತಾರೆ, ಆಮೇಲೆ ಪ್ರಶ್ನೆಗಳಿಗೆ ಆನ್ಸರ್ ಮಾಡ್ತೀನಿ. ಇದು ಒಂದಾದ್ಮೇಲೆ ಇಗೇನ್ ಕಸ್ಟಮೈಸ್ಡ್, ಲೈಕ್ ಕಸ್ಟಮೈಸ್ ಅಂತ ಹೇಳಿದ್ರೆ ಇವಾಗ ನಿಮ್ಗೆನೆ ಇವಾಗ ಡಿಜಿಟಲ್ ಕಂಪ್ಲೀಟ್ಲಿ ಹ್ಯಾಂಡ್ ಹೋಲ್ಡ್ ಸಪೋರ್ಟ್ ಬೇಕು ಅಂತ ಹೇಳಿದ್ರೆ, ವಿತ್ ಮಿನಿಮಲ್ ಚಾರ್ಜ್ ನಮ್ಮ ಆಫೀಸ್ ಟೀಮ್ ನಿಮ್ಗೆ ಕಂಪ್ಲೀಟ್ಲಿ ಸೆಟ್ಅಪ್ ಮಾಡ್ಕೊಡ್ತಾರೆ. ಜೂಮ್ ಕಾಲ್ಸ್ ಹೆಂಗ್ ಸೆಟ್ ಮಾಡೋದು, ನಿಮ್ಮ ಕೋರ್ಸ್ ಶೂಟ್ ಮಾಡೋದು, ಶೂಟ್ ಮಾಡಿದ್ಮೇಲೆ ನಮ್ಗೊಂದು ಬೇರೆ ಬೇರೆ ಸಾಫ್ಟ್ವೇರ್ ಟೂಲ್ಸ್ ಏನ್ ಬೇಕು ಅದಕ್ಕೆಲ್ಲ ನಾವು ನಿಮ್ಗೆ ನೀವು ಹುಡುಕಿ ನೀವೆಲ್ಲ ಅಸೆಂಬಲ್ ಮಾಡಿ ಮಾಡಕ್ ಮುಂಚೆ ನಾವು ನಿಮ್ಗೆ ಮಾಡ್ಕೊಡ್ತೀವಿ. ಸೊ ದೇರ್ ಇಸ್ ಅ ಡಿಫ್ರೆಂಟ್ ಚಾರ್ಜ್ ಫಾರ್ ದಟ್, 1-on-1 ಕೋಚಿಂಗ್ ಇರುತ್ತೆ. ನನ್ ಕಡೆಯಿಂದ ಬೇಕು ಅಂದ್ರೆ ಬೇರೆ ಚಾರ್ಜಸ್ ಇರುತ್ತೆ. ಸೊ ಲೈಕ್ ದಟ್ ವಿ ಹ್ಯಾವ್ ಆಲ್ಸೋ ಡಿಸೈನ್ ಲೆವೆಲ್ 1, ಲೆವೆಲ್ 2, ಲೆವೆಲ್ 3, ಲೆವೆಲ್ 4. ಹಾ ಸರ್, ಹಾ ಸರ್. ಸೊ ಗೋ ಹೆಡ್, ವಿ ಆರ್ ದೇರ್ ವಿತ್ ಯು. ಯೆಸ್ ಸರ್. ಐ ಥಿಂಕ್ ಲೈಕ್ ಯು ನೋ ಯು ಕ್ಯಾನ್ ರಿಯಲಿ ಲೈಕ್ ಯು ನೋ ವಾಟ್ ಎವರ್ ಯುವರ್ ರೆವಿನ್ಯೂ 40-50,000 ಪರ್ ಮಂತ್, ಒಂದ್ ವರ್ಷಕ್ಕೆ 5-6 lakh rupees ಏನಿತ್ತು, ಯು ಕ್ಯಾನ್ ಈಸಿಲಿ ದಿಸ್ ಯುನೋ ಮಂತ್ ಆನ್ ಮಂತ್ ಯು ಕ್ಯಾನ್. ನನ್ನ ಒಂದು ಗ್ರೋತ್ ಮೈನಿಂಗ್ ಅಂತ ತಿಂಗಳಿಗೆ ಒಂದು 4 ವಾರದ ಅಡಿಷನಲ್ ಕ್ಲಾಸ್ ಕೊಡ್ತಾ ಇದೀವಿ ಇವಾಗ. ಸಿನ್ಸ್ ಇವತ್ತು ಆಲ್ರೆಡಿ ತಾರೀಕ್ 11 ಆಗಿದೆ, ಅಂದ್ರೆ ಹೋದ್ ವಾರ ಒಂದ್ ಕ್ಲಾಸ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಯು ವಿಲ್ ಬಿ ಏಬಲ್ ಟು ಕಮ್ ಟು ದಟ್ ಗ್ರೂಪ್ ಫಾರ್ ದ ಮಂತ್ ಆಫ್ ಜೂನ್ ಮಂತ್. ನೀವು ಜಾಯ್ನ್ ಆಗ್ಬೋದು ಜೂನ್ ಮಂತ್ ಗೆ, 4 weeks ಅಡಿಷನಲ್ ಕ್ಲಾಸ್ ಇರುತ್ತೆ. ಅಲ್ಲಿ ಟಾರ್ಗೆಟ್ ಏನಪ್ಪಾ ಅಂದ್ರೆ 1 lakh rupees ಎಕ್ಸ್ಟ್ರಾ ಟರ್ನ್ ಓವರ್ ಮಾಡ್ಬೇಕು ನಾನು. ಫ್ರೀ ಕ್ಲಾಸ್ ನಮ್ ಸ್ಟೂಡೆಂಟ್ಸ್ ಗಳಿಗೆ, ಮಂಡೇ ಕ್ಲಾಸ್ ಬಿಟ್ಟು ಇನ್ನೊಂದು ಇರುತ್ತೆ. ಯು ಹ್ಯಾವ್ ಟು ಅರ್ನ್ 10% ಎಕ್ಸ್ಟ್ರಾ ಟರ್ನ್ ಓವರ್ ಆರ್ 1 lakh rupees ಎಕ್ಸ್ಟ್ರಾ ಟರ್ನ್ ಓವರ್ ಅಂದ್ಬಿಟ್ಟು. ಯು ಟೇಕ್ ದಟ್ ಚಾಲೆಂಜ್? Yes, sir. 100% sir. Very good. So now you tell me, like, what did you see? Nimgella gottirade, but like I am like a mentor making your mind open up and think. Yes, sir. Nimma ishtot maatadidvi, nimma mind en open up aayitu, en artha aayitu nimge? Sir, everything was in my mind, but enagide andre that I was not confident that adu nammakalli maadakagutta illo, adru maadidre work agutha or people will believe in us or not anadu. Okay. So I'll build your confidence. Yes, sir. Week on week. And I'll give you all the ready tools, like video shoot madadege, zooming madbeku, customer hege. Jothege ivaga nimge ondu enquiry send barut nimge, marketing hegide nimdu? Sir, nam
not gone in illiorgo we are not spent even 1 paisa for marketing sir only every day what calls are coming sir how they are getting your number sir in from last 25 years my father is doing doing from last 2008 you totally are popular in your region nimma ooralli like in the world ಅಂತ ಹೇಳ್ತಾರಲ್ಲ sir ಆ ಏರಿಯಾದಲ್ಲಿ ಹಂಗೆ ಇರುತ್ತೆ ಸರಿ ನಾನು ನಿಮಗೆ ಇನ್ನೊಂದು ನೆಕ್ಸ್ಟ್ ಕೆಲಸ ಹೇಳ್ಕೊಡ್ಲ ಇನ್ ಮುಂದೆ ಹೇಳಿ ಸರ್ ಹೇಳಿ ಸರ್ ನೋಡಿ ನಾನು ನಿಮ್ಮನ್ನ ಓವರ್ ಫೋನ್ ಅಲ್ಲೇ ಮಾತಾಡಬಹುದಾಗಿತ್ತು ಇವಾಗ ನಾನು ನಿಮ್ಗೆ ಏನ್ ಮಾಡಿದೆ ಅಂದ್ರೆ ಈಗ ನಾನು ಏನ್ ಮಾತಾಡ್ತಾ ಇದೀನಿ ಕನ್ಸಲ್ಟೇಷನ್ ಕೊಡ್ತಾ ಇದೀನಿ ನೀವು ಮರಿ ಕುಡ್ದು ಇಲ್ಲ ಸರ್ ನನಗೂ ಒಂದು ಡಾಕ್ಯುಮೆಂಟ್ ಆಗ್ಬೇಕು ಅದಕ್ಕೆ ಇದನ್ನ ವಿಡಿಯೋ ಶೂಟ್ ಮಾಡಿದ್ದೀನಿ ಶೂಟ್ ಮಾಡಿ ಏನ್ ಮಾಡಿದೀನಿ ನಿಮ್ಗೆ ಕೊಡ್ತೀನಿ ಜೊತೆಗೆ ನಮ್ಮ ಇನ್ನರ್ ಸರ್ಕಲ್ ಸ್ಟೂಡೆಂಟ್ಸ್ ಗೆ ಯಾರು ಇಷ್ಟ ಇದ್ದಾರೆ ಅವ್ರು ಬರ್ಬೇಕಂತಿದ್ದಾರೆ ಅವ್ರಿಗೆ ಇದನ್ನ ತಲುಪಿಸ್ತೀನಿ ಕರೆಕ್ಟ್ ನಿಮ್ಗೆ ನೀವು ಪಾಪ್ಯುಲರ್ ಮಾಡ್ಕೋಬೇಕಂದ್ರೆ ಎರಡು ವಿಧಾನ ಇದೆ ಒಂದು ಆರ್ಗ್ಯಾನಿಕ್ ಫ್ರೀ ಕೊಡ್ಬೇಕಾಗಿಲ್ಲ ಬಟ್ ಇಲ್ಲಿ ನೀವು ಆನ್ಲೈನ್ ಅಲ್ಲಿ ಇದನ್ನ ಬಳಸ್ಕೊಬಹುದು ಇನ್ನೊಂದು ಪೇಡ್ ಸೊ ಫಸ್ಟ್ ನಿಮ್ಗೆ ಫ್ರೀ ಹೇಳ್ಕೊಡ್ತೀನಿ ಏನ್ ಮಾಡ್ಬೇಕಂತ ನೀವು ಫೇಸ್ಬುಕ್ ಅಲ್ಲಿ ನಿಮ್ದು ಪೇಜ್ ಇದೆಯಾ ಹಾ ಸರ್ ಇದೆ ಸರ್ ಕಂಪನಿ ಹೆಸರಲ್ಲಿ ಇದೆಯಾ ನಿಮ್ಮ ಕನ್ಸಲ್ಟೇಷನ್ ಹೆಸರಲ್ಲಿ ಇದೆಯಾ ಪರ್ಸನಲ್ ಹೆಸರಲ್ಲಿ ಇದೆಯಾ ಇಲ್ಲ ಪರ್ಸನಲ್ ಹೆಸರಲ್ಲಿ ಸರ್ ನನ್ನ ಆಸ್ ಆನ್ ಟಿಲ್ ನೌ ವಿ ಆರ್ ನಾಟ್ ಸ್ಟಾರ್ಟೆಡ್ ಎನಿ ಫರ್ಮ್ ಲೈಕ್ ಥಿಂಗ್ ಸರ್ ಬಿಡಿ ಪರವಾಗಿಲ್ಲ ನೀವು ಮಂಜುನಾಥ್ ವಾಸ್ತು ಅಂತ ಸ್ವಲ್ಪ ಏನಾದ್ರೂ ಒಂದು ಬ್ರ್ಯಾಂಡ್ ಪಕ್ಕದಲ್ಲಿ ಬರಂಗಿದ್ರೆ ಹೆಂಗಿರುತ್ತೆ ಒಳ್ಳೇದು ಸರ್ ಬಹಳ ಒಳ್ಳೆ ಅಂದ್ರೆ ನೀವು ಒಂದು ಹೊಸ ಪೇಜ್ ಕ್ರಿಯೇಟ್ ಮಾಡಿ ಇವಾಗ ಮಂಜುನಾಥ್ ಮಹಾವಾಸ್ತು ಅಂತನ ಅಥವಾ ನಿಮ್ಗೆ ತುಂಬಾ ಇಷ್ಟ ಯಾವ್ದು ಮನೆ ವಾಸ್ತುನ ಬಿಸ್ನೆಸ್ ವಾಸ್ತುನ ಅಥವಾ ಯಾವ್ದ್ರಲ್ಲಿ ನೀವು ತುಂಬಾ ಎಕ್ಸ್ಪರ್ಟ್ ಯಾವ್ದಾದ್ರು ಒಂದ್ ತಗೊಳ್ಳಿ ಫಸ್ಟ್ ಸರ್ ಐ ಆಮ್ ಎಕ್ಸ್ಪರ್ಟ್ ಇನ್ ಆಲ್ ದಿ ಫೀಲ್ಡ್ಸ್ ಇನ್ ವಾಸ್ತು ಅಂತ ಹೇಳಿದಾಗ ನಿಮಗೆ ಈಗೇನಾಗುತ್ತೆ ಮನೆಗೆ ಹೋದ್ರೆ ಮನೇಲಿ ಏನು ಪ್ರಾಬ್ಲಮ್ ಇರುತ್ತೆ ಅದನ್ನ ನೋಡಿ ಹೇಳಿರ್ತೀನಿ ಅಂಡ್ ನಾನು ಯಾವ್ದೋ ಫ್ಯಾಕ್ಟ್ರಿಗೆ ಹೋದಾಗ ಅಲ್ಲಿನ ಪ್ರಾಬ್ಲಮ್ ಇದೆ ಐ ಅಸೆಸ್ ದಟ್ ಅಂಡ್ ಟೆಲ್ ದಮ್ ಅಂಡ್ ಅದನ್ನ ಸರಿ ಮಾಡ್ಕೊಂಡಾಗ ದೇ ಗಾಟ್ ಚೇಂಜಸ್ ಇನ್ ದಟ್ ಮಂಜುನಾಥ್ ಅವರೇ ಇನ್ನೊಂದು ಸ್ವಲ್ಪ ಡೀಪ್ ಆಗಿ ಹೇಳ ಹಾ ಸರ್ ನೋಡಿ ನಾನು ಬಿಸ್ನೆಸ್ ಕೋಚಿಂಗ್ ಮಾಡ್ತೀನಿ ಪರ್ಸನಲ್ ಕೋಚಿಂಗ್ ಮಾಡ್ತೀನಿ ಫ್ಯಾಮಿಲಿ ಕೋಚ್ ಮಾಡ್ತೀನಿ ಆಮೇಲೆ ಸ್ಪಿರಿಚುವಲ್ ಕೋಚ್ ನಾನು ಕೋಚ್ ಅಂದಿದ ತಕ್ಷಣ ಎಲ್ಲರೂ ಒಂಥರ ಸ್ಪೋರ್ಟ್ಸ್ ಕೋಚ್ ಇರ್ಬೋದೇನೋ ಅನ್ಕೊಂತಾರೆ ಅಥವಾ ಫಿಟ್ನೆಸ್ ಕೋಚ್ ಅನ್ಕೊಬಹುದು ಯೋಗಾ ಕೋಚ್ ಅನ್ಕೊಬಹುದು ಅಥವಾ ಟೂ ವೀಲರ್ ಡ್ರೈವಿಂಗ್ ಕೋಚ್ ಏನೋ ಅನ್ಕೊಂಡ್ಬಿಡ್ತಾರೆ ನಾನು ಏನ್ ಮಾಡಿದೀನಿ ಕ್ಲಿಯರ್ ಆಗಿ ಸತ್ಯನಾರಾಯಣ್ ವಿ ಆರ್ ಮಾಸ್ಟರ್ ಕೋಚ್ ಕನ್ನಡದ ಫಸ್ಟ್ ಬಿಸ್ನೆಸ್ ಕೋಚ್ ಅಂತ ಬ್ರ್ಯಾಂಡ್ ಬಿಲ್ಡ್ ಮಾಡಿದೀನಿ ಸೊ ನಾನು ಎಂಥವ್ರನ್ನ ಅಟ್ರಾಕ್ಟ್ ಮಾಡ್ತೀನಿ ಇವಾಗ ಅದೇ ಹೂ ಆರ್ ಆಸ್ಪೈರಿಂಗ್ ಬಿಸ್ನೆಸ್ ಇವ್ರು ಇರ್ತಾರೋ ಅವ್ರನ್ನ ಸೊ ನೋ ಯು ಹ್ಯಾವ್ ಟು ಬಿಕಮ್ ಒನ್ ಸೂಪರ್ ಸ್ಪೆಷಲಿಸ್ಟ್ ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ಕೊಳ್ಳಿ ಫಸ್ಟ್ ಹಳೆಗಡೆ ಬಂದ್ಮೇಲೆ ಸರ್ ನಮ್ಮ ಮನೇನೂ ಸ್ವಲ್ಪ ನೋಡ್ತೀರಾ ಅಂತ ಕೇಳ್ತಾರೆ ಅವಾಗ ಹೌದಾ ಹೌದೌದೌದು ಸೊ ಯು ಬಿಕಮ್ ಒನ್ ಫೇಸ್ ನಿಮ್ಮ ಒಂದು ಬ್ರ್ಯಾಂಡ್ ಫಸ್ಟ್ ಕ್ರಿಯೇಟ್ ಮಾಡ್ಕೊಳ್ಳಿ ಒಂದ್ ಬ್ರ್ಯಾಂಡ್ ಅಂದ್ರೆ ಜನರಲ್ ಆಗಿ ಇಟ್ಬಿಡಿ ಸಿ ಜನರಲ್ ಆಗಿದ್ರೆ ಏನಾಗಿದೆ ಅಂದ್ರೆ ಸರ್ ರಾದರ್ ದನ್ ಇಂಡಸ್ಟ್ರಿ ಇಫ್ ಯು ಗೋ ಫಾರ್ ಹೌಸ್ ಇಟ್ ವಿಲ್ ಬಿ ಮೋರ್ ಆಪರ್ಚುನಿಟೀಸ್ ದರ್ ಸರ್ ಆಕ್ಚುಲಿ ಯು ಚೂಸ್ ಒನ್ ಥಿಂಗ್ ಐ ಲೀವ್ ಟು ಯು ವೆದರ್ ಇಟ್ಸ್ ಅ ಬಿಸ್ನೆಸ್ ವಾಸ್ತು ಆರ್ ಹಣದ ಕಾಸಿನ ವ್ಯವಹಾರದ ವಾಸ್ತು ಅಥವಾ ನೆಮ್ಮದಿ ವಾಸ್ತು ಯು ಬಿಕಮ್ ಒನ್ ಸ್ಪೆಷಲಿಸ್ಟ್ ಇಟ್ ವಿಲ್ ಗಿವ್ ಯು ಲಾಂಗ್ ಟರ್ಮ್ ರಿಸಲ್ಟ್ ಹಾ ಸರ್ ಹಾ ಸರ್ ಸೊ ಚೂಸ್ ಒನ್ ನೇಮ್ ಮಂಜುನಾಥ್ ಹೋಮ್ ವಾಸ್ತು ಅಂತ ಇಟ್ಕೊಳ್ಳಿ ಇಲ್ಲ ಮಂಜುನಾಥ್ ಮನಿ ವಾಸ್ತು ಅಂತ ಇಟ್ಕೊಳ್ಳಿ ಮಂಜುನಾಥ್ ಪೀಸ್ ಆಫ್ ಪೀಸ್ ವಾಸ್ತು ನೆಮ್ಮದಿ ವಾಸ್ತು ಅಲ್ಲಲ್ಲ ಆಮೇಲೆ ಒಂದ್ ಥಿಂಗ್ ದಟ್ ಇನ್ನೊಂದು ಆಡ್ ಮಾಡ್ಬೇಕಂದ್ರೆ ಸರ್ ಅದೇ ನಾವೇ ನಂದು ಆಕ್ಚುಲಿ ಒಂದು ಏನಾದ್ರು ಒಂದು ಫರ್ಮ್ ಮಾಡಿದ್ರೆ ಅದಕ್ಕೆ ಒಂದು ಟ್ಯಾಗ್ ಲೈನ್ ಹಾಕ್ಬೇಕಂತ ಮಾಡಿದೀನಿ ಲಿವ್ ವೆಲ್ ಎಲ್ ಐ ವಿ ಲಿವ್ ವೆಲ್ ಅಂಡ್ ಎಲ್ ಇ ಎ ವಿ ಲಿವ್ ವೆಲ್ ಅಂತ ಅಂದ್ರೆ ಚೆನ್ನಾಗಿ ಬದುಕಿ ಚೆನ್ನಾಗಿ ಅಂದ್ರೆ ಅಟ್ ಲಾಸ್ಟ್ ನಾವು ಈ ಜಗತ್ತಿಂದ ನಿರ್ಗಮಿಸಬೇಕಾದ್ರೂ ಆರಾಮಾಗಿ ಹೋಗಿ ಅಂತ ಆತರ ಕರೆಕ್ಟ್ ಸೊ ಅದೇ ನೀವು ಟ್ಯಾಗ್ ಲೈನ್ ಹಾಕೊಂಡು ಫೇಸ್ಬುಕ್ ಅಲ್ಲಿ ಒಂದು ಪೇಜ್ ಓಪನ್ ಮಾಡಿ ಹಾ ಸರ್ ಯೂಟ್ಯೂಬ್ ಒಂದು ಚಾನೆಲ್ ಕ್ರಿಯೇಟ್ ಮಾಡಿ ಹಾ ಯೂಟ್ಯೂಬ್ ನಾನು ಆಕ್ಚುಲಿ ನನ್ನ ಪರ್ಸನಲ್ ಹೆಸರು ಇತ್ತು ಸರ್ ನಾನು ಫ್ರಮ್ ಈಗ ಒಂದ್ ಸುಮ್ನೆ ಮೊನ್ನೆ ಒಂದು ಬೇಸಿಕ್ ಜನವರಿ ಫಸ್ಟ್ ಇಂದ ಸ್ಟಾರ್ಟ್ ಮಾಡ್ಬೇಕಂತ ಪ್ಲಾನ್ ಮಾಡಿ ಒಂದು ಇದನ್ನ ರೆಕಾರ್ಡ್ ಮಾಡಿದೆ ಬಟ್ ಐ ಡಿಡ್ ನಾಟ್ ಸ್ಟಾರ್ಟ್ ದಟ್ ಇಸ್ ಅ ಪ್ರಾಬ್ಲಮ್ ಆಕ್ಚುಲಿ ಅದರ್ವೈಸ್ ಏನಾದ್ರೂ ವಿಡಿಯೋಸ್ ಆಗಿರೋದು ಇಷ್ಟೊತ್ತಿಗೆ ಅಂದ್ರೆ ಗೊತ್ತಿಲ್ಲ ಇದರಿಂದ ಏನ್ ಬೆನಿಫಿಟ್ ಇದೆ ಹೇಗಿದೆ ಅಂದ್ಬಿಟ್ಟು ಹೌದಲ್ವಾ ಹೌದೌದು ಸರ್ ನೋಡಿ ನಾನು ತಿಂಗಳಿಗೆ 30 ಡಿಫ್ರೆಂಟ್ ವರ್ಕ್ ಮಾಡ್ತೀನಿ ಸೋಶಿಯಲ್ ಮೀಡಿಯಾದಲ್ಲಿ ಸೋಶಿಯಲ್ ಮೀಡಿಯಾ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿ ನೀವೇನು ಬರೀ ನಾರ್ತ್ ಕರ್ನಾಟಕ ನಮ್ಮ ಮಧ್ಯ ಕರ್ನಾಟಕದಲ್ಲಿ ಹರಿಹರ ಹಾವೇರಿ ರಾವಣಿ ಬೆಣ್ಣೂರು ದಾವಣಗೆರೆಯಲ್ಲಿ ನಿಮ್ಮ ಫೇಮಸ್ ಇದ್ದೀರಾ ಕರ್ನಾಟಕ ಪೂರ್ತಿ ಫೇಮಸ್ ಆಗ್ತೀರಾ 6 ತಿಂಗಳಿಂದ ಒಂದಷ್ಟು ಒಳಗಡೆ ಇಟ್ಸ್ ಗಾಡ್ಸ್ ಆಶೀರ್ವಾದ ನಮ್ದು ಕೆಲಸ ಏನಾಗಿದೆ ಅಂದ್ರೆ ಯಾವಾಗ ನಮ್ಗೆ ಒಂದು ಗುರು ಇತ್ತು ಅಂದ್ರೆ ಒಬ್ಬ ಗುರು ಇರ್ಲೇಬೇಕಲ್ಲ ಸರ್ ಈಗ ಸೊ ಇವಾಗ
ಫಸ್ಟ್ ನಾವು ಒಂದು ಪ್ರಾಡಕ್ಟ್ ಡಿಸೈನ್ ಮಾಡೋದು ಮಾತಾಡಿದ್ವಿ ನಿಮ್ದು, ಎರಡನೇದು ನಿಮ್ಮ ಸೋಷಿಯಲ್ ಮೀಡಿಯಾನಲ್ಲಿ ನಿಮ್ಮ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡೋಣ. ಓಕೆ, ಸ್ಟಾರ್ಟ್ ವರ್ಕಿಂಗ್ ಆನ್ ದಿಸ್ ಟೂ ಥಿಂಗ್ಸ್. ಇದನ್ನ ಮಾಡಿ ಮತ್ತೆ ನಮ್ಮ ವೀಕ್ಲಿ ಸೆಷನ್ಸ್ ಏನಿದೆ ಕಂಟಿನ್ಯೂ ಮಾಡಿ. ಜೂನ್ ಮಂತ್ ಅಲ್ಲಿ ಗ್ರೋತ್ ಮೈನಿಂಗ್ ಸೆಷನ್ 4 ವಾರ ನಿಮ್ಗೆ ಅಲ್ಲಿಯೇ ಕಂಪಲ್ಸರಿ ಹೋಮ್ವರ್ಕ್ ಕೊಡ್ತೀವಿ, ಅಸೈನ್ಮೆಂಟ್ ಕೊಡ್ತೀವಿ. 4 ವಾರ ಈ ಕೆಲಸ ಮಾಡಲೇಬೇಕು. ಹಾ ಸರ್, ಹಾ ಸರ್. 1 ಮಂತ್ ಅಲ್ಲಿ ನೀವು ನೆಕ್ಸ್ಟ್ ಲೆವೆಲ್ ಹೋಗ್ಬಿಡ್ತೀರಾ. ಹೌದಾ ಸರ್? ಓಕೆ ಸರ್. ರೈಟ್, ಸೊ ನಾವು ಟೆಲ್ ಮಿ 3 ಆಕ್ಷನ್ಸ್ ಏನ್ ತಗೊಂತೀರಾ ಇವ್ರು ನನ್ನ ಜೊತೆ 1-to-1 ಮೆಂಟ್ರಿಂಗ್ ತಗೊಂಡಿದ್ದಕ್ಕೆ? ಹಾ ಸರ್. ಏನು 3 ಕೆಲಸಗಳು ಮಾಡೇ ಮಾಡ್ತೀರಾ? ಸರ್, ಈಗ ನಾನು ಒಂದು ಫಸ್ಟ್ ಈಗ ನಾನು ಒಂದು ವಿಡಿಯೋ ಮಾಡಿದಿನಲ್ಲ ಸರ್, ಈಗ ನಿಮ್ಗೆ ಅದನ್ನ ಫಸ್ಟ್ ಹಾಕ್ತೇನೆ ಸರ್ ಈಗ. ಓಕೆ, 3 ಆಕ್ಷನ್. ಯಾವುದು ನನ್ನಂದ್ರೆ ಏನ್ ಮಾಡಿದೇನೆ ಸರ್, ಒಂದು ವಿಡಿಯೋ ಯೂಟ್ಯೂಬ್ ಇದು ವಿಡಿಯೋ ಮಾಡ್ಬೇಕಂತ ಒಂದು ಫಸ್ಟ್ ವಿಡಿಯೋ ಮಾಡಿದ್ದೆ ಆಕ್ಚುಲಿ, ಅದನ್ನ ನಿಮ್ಗೆ ಹಾಕ್ತೇನೆ. ಓಕೆ, ಅದರಲ್ಲಿ ನಿಮ್ಗೆ ಏನಾದ್ರು ಕಮ್ಮಿ ಅನ್ಸಿದ್ರೆ ನೀವು ಹೇಳಿದ್ರೆ ನಾನು ಅದನ್ನ ಅಪ್ಡೇಟ್ ಮಾಡಿ ಫ್ರಮ್ ವಿದಿನ್ ಅ ಡೇ ಆರ್ ಟು ಅಂದ್ರೆ ಬೈ 15th ಅಲ್ಲಿ ಸ್ಟಾರ್ಟ್ ಮೈ ಓನ್ ಯೂಟ್ಯೂಬ್ ಚಾನಲ್ ಇನ್ ಅಬೌಟ್ ವಾಸ್ತು ಸರ್. ಓಕೆ, ನಾವು ಮಂಜುನಾಥ್ ಒಂದ್ ಮಾತು ಹೇಳ್ತೀನಿ, ನನಗೆಲ್ಲ ಕೇಳಬೇಕಾಗಿರೋದು ನೀವು. ಹಾ ಸರ್. ಫಸ್ಟ್ ಒಂದ್ ವಿಡಿಯೋ ಕ್ರಿಯೇಟ್ ಮಾಡಿ, ಸುಮ್ನೆ ಪಬ್ಲಿಕ್ ಹಾಕ್ಬಿಟ್ಟು ಅವ್ರ ಒಪಿನಿಯನ್ ಕೊಡ್ತಾರೆ, ಸರ್ ಚೆನ್ನಾಗಿದೆ ಇದು ಚೆನ್ನಾಗಿಲ್ಲ ಅಥವಾ ಇದನ್ ಬಗ್ಗೆ ಹೇಳಿ ಅಂತ ಅವರೇ ಕೇಳಕ್ ಶುರು ಮಾಡ್ತಾರೆ. ನೀವು ತಲೆನೆ ಕೆಡಿಸ್ಕೊಂಬೇಡಿ, ಸಮಥಿಂಗ್ ಇಸ್ ಬೆಟರ್ ದನ್ ನಥಿಂಗ್. ಸಮಥಿಂಗ್ ಇಸ್ ಬೆಟರ್ ದನ್ ನಥಿಂಗ್ ಸರ್. ಜಸ್ಟ್ ಮೇಕ್ ಇಟ್ ಅಂಡ್ ಯು ಪೋಸ್ಟ್ ಇಟ್. ಆಮೇಲೆ ಫಸ್ಟ್ ಆಕ್ಷನ್ ವಿಡಿಯೋ ಪೋಸ್ಟ್ ಮಾಡ್ತೀರಾ, ಆಮೇಲೆ ಎರಡನೇದು ವಾಟ್ ಇಸ್ ಯುವರ್ ಸೆಕೆಂಡ್ ಆಕ್ಷನ್ ಯು ಆರ್ ಗೋಯಿಂಗ್ ಟು ಟೇಕ್ ಬೇಸ್ಡ್ ಆನ್ ಅವರ್ ಡಿಸ್ಕಷನ್? ಸರ್, ಫೇಸ್ಬುಕ್ ಪೇಜ್ ಆಫ್ ದಿಸನ್ ಸರ್, ಅಬೌಟ್ ಅವರ್ ದಿಸನ್. ಫೇಸ್ಬುಕ್ ಮಾಡ್ತೀರಾ? ಆಮೇಲೆ ಸರ್, ದೆನ್ ಐ ವಿಲ್ ಸ್ಟಾರ್ಟ್ ಥಿಂಕಿಂಗ್ ಆಫ್ ಸಮ್ ವರ್ಚುವಲ್ ಪ್ರಾಡಕ್ಟ್ಸ್, ಅಂದ್ರೆ ಇದು ಅದು ಫಿಸಿಕಲ್ ಪ್ರಾಡಕ್ಟ್ಸ್ ಅವ್ರು ಕೊಡ್ಲಿಕ್ಕೆ. ಹಾ, ಐ ಲೈಕ್ ದಿಸ್, ನಾನು ಇದು ಕಾಯ್ತಾ ಇದ್ದೆ, ಇದು ಮೈಂಡ್ ಬಂದಿದೆ ಅಂದ್ಬಿಟ್ಟು. ಯು ಗಾಟ್ ಇಟ್. ಪ್ರಾಡಕ್ಟ್ ಡಿಸೈನಿಂಗ್ ಅಂತ ಕರಿತೀವಿ ಇದನ್ನ, ಅಥವಾ ಬಿಸ್ನೆಸ್ ಮಾಡ್ಯೂಲ್ ಅಂತ ಕರಿತೀವಿ. ಹಾ ಸರ್. ಇಟ್ಸ್ ಕಾಲ್ಡ್ ಬಿಸ್ನೆಸ್ ಮಾಡ್ಯೂಲ್ ಡೆವಲಪ್ಮೆಂಟ್. ಹಾ ಸರ್. ಸೊ ಯು ಆರ್ ಗೋಯಿಂಗ್ ಟು ವರ್ಕ್ ಅಪ್ ಆನ್ ಯುವರ್ ಬಿಸ್ನೆಸ್ ಮಾಡ್ಯೂಲ್ ನ ನೆಕ್ಸ್ಟ್ ಲೆವೆಲ್ ತಗೊಂಡು ಹೋಗ್ತೀರಾ. ಹಾ ಸರ್. ಹಾ ಸರ್. ಗುಡ್ ಡಿಯರ್. ಎಸ್ ಸರ್. ವಿಶ್ ಯು ಆಲ್ ದಿ ಬೆಸ್ಟ್. ಹ್ಯಾಪಿನಾ? ಹಾ ಸರ್, 100% ಹ್ಯಾಪಿ ಸರ್. ಆಮೇಲೆ ನನಗೇನಾಗಿದೆ ಇಷ್ಟೊತ್ತು ಮಾತಾಡ್ತೀರಿ ಅಂತಾನು ಅನ್ಕೊಂಡಿದ್ದಿಲ್ಲ ಸರ್, ಬಿಕಾಸ್ ಆಲ್ವೇಸ್. ಓಕೆ, ಗುಡ್ ಡಿಯರ್. ಸೊ ಆಕ್ಷನ್ ತಗೊಳ್ಳಿ. ಹಾ ಸರ್. ನೆಕ್ಸ್ಟ್ ಲೆವೆಲ್ ಇವತ್ತು ಮಂಡೇ ಸಂಜೆ ನಮ್ಮ ಗ್ರೋತ್ ವೀಕ್ಲಿ ಮೆಂಟರಿಂಗ್ ಅಲ್ಲಿ ಸೆಷನ್ ಅಲ್ಲಿ ಸಿಗೋಣ. ಹಾ ಸರ್. ಹಾ ಸರ್. ಥ್ಯಾಂಕ್ ಯು. ಈ ವಿಡಿಯೋ ನಿಮ್ಗೆ ಕಳಿಸ್ಕೊಡ್ತೀನಿ. ವಿಶ್ ಯು ಆಲ್ ದ ಬೆಸ್ಟ್. ಓಕೆ ಸರ್. ಥ್ಯಾಂಕ್ ಯು. ಥ್ಯಾಂಕ್ ಯು.